ಹಲೋ ಹಾಯ್ ನಮಸ್ಕಾರ, ನಾನು ನಿಮ್ಮ ಶರತ್ ನಾಯ್ಕ್ ಆ್ಯಂಡ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಸೊ ಇವತ್ತಿನ ಈ ವಿಡಿಯೋದಲ್ಲಿ ನಾನು ರೂಬಿಕ್ಸ್ ಕ್ಯೂಬ್ನ ಯಾವ ಥರ ಸಾಲ್ವ್ ಮಾಡೋದು ಅಂತ ಸ್ಟೆಪ್ ಬೈ ಸ್ಟೆಪ್ ಆಗಿ ಹೇಳ್ಕೊಡ್ತೀನಿ. ಸೊ ನೀವು ಇದ್ರ ರಿಲೇಟೆಡ್ ತುಂಬ ವೀಡಿಯೋಸ್ ನೋಡಿರ್ಬೋದು, ಬಟ್ ಇದು ಸಿಂಪಲ್ ಸ್ಟೆಪ್ಪಲ್ಲಿ ನಾನು ಇದು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ನೀವು ಪಾಸ್ ಮಾಡಿ ರಿವೈಂಡ್ ಮಾಡಿ ಇದನ್ನ ಈಸಿಯಾಗಿ ಕಲಿಬೋದು. ಹಾಗೆಯೇ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲು ಇಲ್ಲಿ ಶಫಲ್ ಮಾಡ್ಕೊಳ್ತಿದ್ದೀನಿ. ಓಕೆನಾ? ಸೊ ಮೊದಲು ಒಂದು ರೆಫರೆನ್ಸ್ ತಗೋಬೇಕು, ಅದು ಸೆಂಟರ್ ಒಂದು ಕಲರ್ನ ಚೂಸ್ ಮಾಡ್ಕೋಬೇಕು. ಸೊ ನಾನು ಗ್ರೀನ್ನ ಚೂಸ್ ಮಾಡ್ಕೋತೀನಿ. ಹಾಗೆಯೇ ಸೊ ಮೊದಲಿಗೆ ನಾವು ಸೆಂಟರ್ ಕಲರ್ ಮ್ಯಾಚ್ ಆಗೋ ಥರ ಒಂದು ಪ್ಲಸ್ ಮಾರ್ಕ್ ಮಾಡ್ಕೋಬೇಕು. ಅಂದರೆ ಇಲ್ಲಿ ಗ್ರೀನ್ ಇದೆ, ಸೊ ಇಲ್ಲಿ ಪ್ಲಸ್ಸಲ್ಲಿ ಗ್ರೀನ್ ಬರಬೇಕು. ಹಾಗೆಯೇ ಈ ಸೈಡಲ್ಲಿ ಯಾವುದು ಕಲರ್ಸ್ ಇದೆಯಲ್ಲ ಸೆಂಟರ್ ಕಲರ್ಸ್, ಅದ್ರ ಜೊತೆ ಆ ಗ್ರೀನ್ ಮ್ಯಾಚ್ ಆಗೋ ಥರ ನಾವು ಸೆಟ್ ಮಾಡ್ಕೋಬೇಕು. ಓಕೆನಾ? ಸೊ ಫಸ್ಟ್ಗೆ ಇಲ್ಲಿ ಗ್ರೀನ್ ಜೊತೆ ವೈಟ್ ಇದೆ, ಸೊ ವೈಟ್ ಸೆಂಟರ್ ಇಲ್ಲಿದೆ. ಸೊ ವೈಟ್ ಸೆಂಟರ್ನ ಮ್ಯಾಚ್ ಮಾಡ್ಕೊಳ್ಳಿ. ಹಾಗೆಯೇ ಈ ಗ್ರೀನ್ ಜೊತೆ ಮ್ಯಾಚ್ ಮಾಡಿ. ಆವಾಗ ವೈಟ್ ಸೆಂಟರ್ ಜೊತೆ ವೈಟ್ ಮ್ಯಾಚ್ ಆಗಿದೆ, ಹಾಗೆಯೇ ಗ್ರೀನ್ ಜೊತೆ ಗ್ರೀನ್ ಮ್ಯಾಚ್ ಆಗಿದೆ. ಹಾಗೆಯೇ ಇಲ್ಲಿ ಆರೆಂಜ್ ಇದೆ, ಸೊ ಆರೆಂಜ್ ಸೆಂಟರ್ ಬಂದ್ಬಿಟ್ಟು ಇಲ್ಲಿದೆ. ಸೊ ಆರೆಂಜ್ನ ಕೆಳಗಡೆ ತಗೊಬನ್ನಿ. ಹಾಗೆಯೇ ಆರೆಂಜ್ ಜೊತೆ ಮ್ಯಾಚ್ ಮಾಡಿ. ಹಾಗೆಯೇ ಗ್ರೀನ್. ಸೊ ಇಲ್ಲಿ ವೈಟ್ ಜೊತೆ ಆಲ್ರೆಡಿ ಮ್ಯಾಚ್ ಆಗಿತ್ತು, ಹಾಗೆಯೇ ಇಲ್ಲಿ ಆರೆಂಜ್ ಮತ್ತು ಗ್ರೀನು ಮ್ಯಾಚ್ ಆಗಿದೆ. ಇಲ್ಲಿ ರೆಡ್ ಇದೆ, ಸೊ ರೆಡ್ಡನ್ನು ರೆಡ್ ಜೊತೆ ಮ್ಯಾಚ್ ಮಾಡಿ ಅದನ್ನು ಮೇಲ್ಗಡೆ ತಗೊಳ್ಳಿ. ಸೊ ಇವಾಗ ರೆಡ್ಡು ವೈಟ್ ಮತ್ತು ಆರೆಂಜ್ ಕಂಪ್ಲೀಟ್ ಆಗಿದೆ. ಇನ್ನೊಂದು ಯೆಲ್ಲೋ. ಸೊ ಎಲ್ಲೋನ ಸೆಂಟ್ರಲ್ ಕಲರ್ಗೆ ಮ್ಯಾಚ್ ಮಾಡ್ಕೊಳ್ಳಿ. ಅದನ್ನು ಮೇಲ್ಗಡೆ ತಗೊಂಡ್ಬನ್ನಿ. ಸೊ ಇಲ್ಲಿ ಪ್ಲಸ್ ಕಂಪ್ಲೀಟ್ ಆಗಿದೆ ಗ್ರೀನ್. ಹಾಗೆಯೇ ಸೆಂಟ್ರಲ್ ಕಲರ್ ಜೊತೆ ಗ್ರೀನ್ ಜೊತೆ ಇರೋ ಕಲರ್ ಮ್ಯಾಚ್ ಆಗಿದೆ. ಸೊ ಇದು ಫಸ್ಟ್ ಸ್ಟೆಪ್ಪು. ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೀವು ಈ ಗ್ಯಾಪ್ಸ್ನ ಫಿಲ್ ಮಾಡಬೇಕು. ಸೊ ಅಂದರೆ ಈ ಗ್ರೀನ್ ಜೊತೆ ಈ ಸೆಂಟ್ರಲ್ ಕಲರ್ಸ್ ಮ್ಯಾಚ್ ಆಗಬೇಕು. ಅಂದರೆ ಇಲ್ಲಿ ಗ್ರೀನ್ ಬಂತಂದರೆ ಇಲ್ಲಿ ಯೆಲ್ಲೋ ಮತ್ತು ರೆಡ್ಡು ಆ ಥರ ಬರೋ ಪೀಸನ್ನು ಇಲ್ಲಿ ಮ್ಯಾಚ್ ಮಾಡಬೇಕು. ಸೊ ಇಲ್ಲಿದೆ ನೋಡಿ, ಗ್ರೀನ್ ಮತ್ತು ಯೆಲ್ಲೋ ಮತ್ತು ರೆಡ್ಡು. ಸೊ ಈ ಪೀಸ್ ಇಲ್ಲಿ ಬರಬೇಕು. ಫಸ್ಟ್ ಕಲರ್ ಮ್ಯಾಚ್ ಆಗಿದೆ. ಹಾಗೆಯೇ ಇಲ್ಲಿ ವೈಟ್ ಮತ್ತು ಆರೆಂಜ್ ಇದೆ. ಸೊ ನಮಗೆ ವೈಟ್ ಮತ್ತು ಆರೆಂಜು ಇಲ್ಲಿಗೆ ಬರಬೇಕು, ಯಾಕಂದರೆ ಇಲ್ಲಿ ಗ್ರೀನ್ ಜೊತೆ ವೈಟ್ ಮತ್ತು ಆರೆಂಜ್. ಓಕೆನಾ? ಸೊ ಎರಡು ಕಲರ್ ಸೆಟ್ ಆಗಿದೆ. ಹಾಗೆಯೇ ಇಲ್ಲಿ ವೈಟ್ ಮತ್ತು ರೆಡ್. ಸೊ ವೈಟ್ ಮತ್ತು ರೆಡ್ ಇಲ್ಲಿಗೆ ಬರಬೇಕು. ಕಲರ್ನ ಮ್ಯಾಚ್ ಮಾಡಿ. ಇದು ಕಂಪ್ಲೀಟ್ ಆಗಿದೆ. ಸೊ ಲಾಸ್ಟ್ ಒಂದು ಕಲರ್ ಪೆಂಡಿಂಗ್ ಇರೋದು, ಸೊ ಅದು ಇಲ್ಲಿದೆ. ಈಗ ಸೈಡಲ್ಲಿ ಇಟ್ಕೊಳ್ಳಿ. ಸೊ ಟಾಪಲ್ಲಿ ಎಲ್ಲ ಗ್ರೀನ್ ಮ್ಯಾಚ್ ಆಗಿದೆ, ಹಾಗೆಯೇ ಇದು ಸೆಂಟರ್ ಕಲರ್ ಜೊತೆ ಮ್ಯಾಚ್ ಆಗಿದೆ. ಸೊ ಇವಾಗ ನಾವು ಈ ಗ್ಯಾಪನ್ನು ಫಿಲ್ ಮಾಡಬೇಕು. ಸೊ ಈ ಗ್ಯಾಪ್ ಫಿಲ್ ಮಾಡೋಕ್ಕೆ ನಮಗೊಂದು ಪ್ರೊಸೀಜರ್ ಇದೆ. ಸೊ ಇದು ಬಾಟಮ್ ಕಲರ್ ಬಂದ್ಬಿಟ್ಟು ಬ್ಲೂ ಇದೆ. ಇವಾಗ ನಾವು ಈ ಕಲರ್ ಚೂಸ್ ಮಾಡಿ ಈ ಗ್ಯಾಪನ್ನು ಫಿಲ್ ಮಾಡ್ಬೋದು. ಸೊ ಕಂಡೀಷನ್ ಏನಪ್ಪ ಅಂತಂದರೆ ಈ ಬಾಟಮ್ ಕಲರು ಈ ಸೈಡ್ ಕಲರ್ ಜೊತೆ ಮ್ಯಾಚ್ ಆಗಿರಬಾರ್ದು. ಅಂದರೆ ಇವಾಗ ಇದು ಬ್ಲೂ ಇದೆ, ಸೊ ಇದು ಬ್ಲೂ ಜೊತೆ ಇದೆ, ಇದು ಸೆಲೆಕ್ಟ್ ಮಾಡ್ಕೊಳ್ಳೋ ಥರ ಇಲ್ಲ. ಹಾಗೇನೂ ಇದು ಬ್ಲೂ ಜೊತೆ ಇದೆ, ಇದು ಬ್ಲೂ ಜೊತೆ ಇದೆ. ಸೊ ಉಳಿದಿರೋದು ಒಂದೇ ಕಲರು ಯೆಲ್ಲೋ. ಸೊ ಯೆಲ್ಲೋನ ಸೆಂಟರ್ ಕಲರ್ ಜೊತೆ ಮ್ಯಾಚ್ ಮಾಡ್ಕೊಳ್ಳಿ. ಹಾಗೆಯೇ ಬಾಟಮ್ ಕಲರ್ ಯಾವುದಿದೆಯಲ್ಲ ಆರೆಂಜ್, ಸೊ ಅದು ಐದರ್ ಲೆಫ್ಟ್ ಅಥವಾ ರೈಟ್ ಸೈಡಲ್ಲಿ ಇರುತ್ತೆ.
ಸೊ ಲೆಫ್ಟ್ ಸೈಡಲ್ಲಿದ್ದರೆ ಅದನ್ನ ರೈಟ್ ಸೈಡ್ ಮೂವ್ ಮಾಡ್ಕೊಳ್ಳಿ. ನೋಡಿ ಆರೆಂಜ್ ಈ ಕಡೆ ಇದೆ, ಸೊ ನಾನು ಅಪೋಸಿಟ್ ಸೈಡಲ್ಲಿ ಟರ್ನ್ ಮಾಡ್ಕೊತಾ ಇದ್ದೀನಿ. ಸೊ ಇದೊಂದು ಸ್ಟೆಪ್ ಇದೆ. ಗ್ರೀನ್ ಜೊತೆ ಮ್ಯಾಚ್ ಮಾಡಿ ಅಗೇನ್ ಮತ್ತೆ ಮೇಲ್ಗಡೆ ತೊಗೊಂಡೋಗಿ, ಆವಾಗ ಇಲ್ಲಿ ಕಲರ್ ಮ್ಯಾಚ್ ಆಗಿದೆ. ಹಾಗೆಯೇ ಮತ್ತೆ ಇನ್ನೊಂದು ರೌಂಡ್ ನೋಡಿ. ಸೊ ಇದರಲ್ಲಿ ರೆಡ್ ಇದೆ, ರೆಡ್ ಮತ್ತು ಯೆಲ್ಲೋ. ಸೊ ರೆಡ್ಡನ್ನು ಸೆಂಟ್ರ್ ಮ್ಯಾಚ್ ಮಾಡ್ಕೊಳ್ಳಿ. ಯೆಲ್ಲೋ ಲೆಫ್ಟ್ ಸೈಡಲ್ಲಿದೆ, ಹಾಗೆಯೇ ಇದನ್ನ ರೈಟಿಗೆ ಟರ್ನ್ ಮಾಡ್ಕೊಳ್ಳಿ. ಇದನ್ನ ಕೆಳಗಡೆ ತೊಗೊಂಡು ಅಗೇನ್ ಟರ್ನ್, ಇದನ್ನ ಮೇಲ್ಗಡೆ ತೊಗೊಂಡು ಹಾಗೆಯೇ ಗ್ರೀನನ್ನು ಮ್ಯಾಚ್ ಮಾಡಿ. ಇದೆರಡು ಕಂಪ್ಲೀಟ್ ಆಗಿದೆ. ಸೊ ಇಲ್ಲಿ ಇದೆಲ್ಲ ಬ್ಲೂ ಜೊತೆ ಇದೆ, ಇದು ಓನ್ಲಿ ಆರೆಂಜ್ ಜೊತೆ ಇರೋದು. ಸೊ ವೈಟನ್ನು ಮ್ಯಾಚ್ ಮಾಡಿ, ಹಾಗೆಯೇ ಆರೆಂಜು ರೈಟ್ ಸೈಡಲ್ಲಿ ಇದೆ ಇವಾಗ. ಸೊ ಇದನ್ನ ಲೆಫ್ಟಿಗೆ ಮೂವ್ ಮಾಡ್ತಾ ಇದ್ದೀನಿ. ಸೊ ಅಲ್ಲಿಗೆ 3 ಕಂಪ್ಲೀಟ್ ಆಗಿದೆ. ಸೊ ಇವಾಗ ಈ ಕಂಡೀಷನ್ನಲ್ಲಿ ನಮಗೆ ಬ್ಲೂ ಎಲ್ಲ ಕಡೆಯೂ ಬ್ಲೂ ಮ್ಯಾಚ್ ಆಗಿದೆ. ಸೊ ಯಾವ ಕಡೆ ಕಲರ್ ಮ್ಯಾಚ್ ಆಗಬೇಕಲ್ಲ ಅದೇ ಸೈಡಲ್ಲಿ ಒಂದು ಸ್ಟೆಪ್ಪನ್ನು ಎಕ್ಸ್ಟ್ರಾ ಮಾಡ್ಕೋಬೇಕಾಗುತ್ತೆ. ಓಕೆನಾ? ಸೊ ಇಲ್ಲಿ ಇವಾಗ ರೆಡ್ ಮತ್ತು ವೈಟ್ ಇದೆ. ಸೊ ವೈಟ್ನ ಮ್ಯಾಚ್ ಮಾಡ್ಕೊಳ್ಳಿ ಸೆಂಟ್ರ್ ಲೈನ್ಗೆ, ಹಾಗೆಯೇ ರೆಡ್ಡು ಲೆಫ್ಟ್ ಸೈಡಲ್ಲಿದೆ, ರೈಟಿಗೆ ಟರ್ನ್ ಮಾಡ್ಕೊಳ್ಳಿ. ಸೇಮ್ ಪ್ರೊಸೀಜರ್ ಫಾಲೋ ಮಾಡಿ. ಸೊ ಅಲ್ಲಿಗೆ ನಮ್ಮದು ಟಾಪ್ ಪೋರ್ಷನ್ ಕಂಪ್ಲೀಟ್ ಆಗಿದೆ. ಹಾಗೆಯೇ ಇಲ್ಲಿ 2 ಲೈನು ಕಲರ್ ಕಂಪ್ಲೀಟ್ ಆಗಿದೆ. ಸೊ ಇಷ್ಟು ಸ್ಟೆಪ್ ಆದಮೇಲೆ ಇದನ್ನು ಅಪ್ಸೈಡ್ ಡೌನ್ ಮಾಡ್ಕೊಳ್ಳಿ. ಹಾಗೆಯೇ ಇಲ್ಲಿ ಸೆಂಟ್ರಲ್ಲಿ ಬ್ಲೂ ಇದೆ. ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಿಮಗೆ ಎಲ್ ಶೇಪ್ ಬರುತ್ತೆ, ಹಾಗೆಯೇ ಒಂದು ಹಾರಿಜಾಂಟಲ್ ಲೈನ್ ಬರುತ್ತೆ, ಹಾಗೆಯೇ ಪ್ಲಸ್ ಬರುತ್ತೆ. ಓಕೆನಾ? ಸೊ ಈ ಪ್ರೊಸೀಜರ್ನ ನೀವು 3 ಟೈಮ್ಸ್ ರಿಪೀಟ್ ಮಾಡಬೇಕಾಗುತ್ತೆ. ಫ್ರಂಟ್ ಪೋರ್ಷನ್ ಟರ್ನ್ ಮಾಡಿ ಕ್ಲಾಕ್ ವೈಸ್, ಅದನ್ನ ಲಿಫ್ಟ್ ಮಾಡಿ. ಓಕೆನಾ? ಸೊ ಆವಾಗಲೇ ಹೇಳಿದ ಪ್ರಕಾರ ಎಲ್ ಶೇಪ್ ಬಂತು, ಸೇಮ್ ಇದೇ ಥರನೇ ಇಟ್ಕೊಂಡು. ಸೊ ಅಗೇನ್ ಸೇಮ್ ಸ್ಟೆಪ್ನ ರಿಪೀಟ್ ಮಾಡಿ, ಲಿಫ್ಟ್ ಮಾಡಿ. ಸೊ ಇಲ್ಲಿ ಒಂದು ಹಾರಿಜಾಂಟಲ್ ಲೈನ್ ಬಂದಿದೆ ಇವಾಗ. ಸೊ ಅಗೇನ್ ಮತ್ತೆ ಈ ಥರ ಇಟ್ಕೋಬಾರ್ದು. ಸೊ ಇದೇ ಥರಲ್ಲಿ ಇನ್ನೊಂದ್ಸಲ ರಿಪೀಟ್ ಮಾಡಿ. ಸೊ ಆವಾಗ ಪ್ಲಸ್ ಮಾರ್ಕ್ ಬರುತ್ತೆ. ಇಲ್ಲಿ ಯಾವುದೇ ಕಲರ್ ಡಿಸ್ಟರ್ಬ್ ಆಗಿಲ್ಲ. ಸೊ ಇಲ್ಲಿ ಪ್ಲಸ್ ಕಂಪ್ಲೀಟ್ ಆಗಿದೆ. ಸೊ ಇವಾಗ ಸೆಂಟರ್ ಕಲರ್ಗೆ ಈ ಟಾಪ್ ಕಲರಲ್ಲಿ ಮ್ಯಾಚ್ ಮಾಡಬೇಕು. ನೆಕ್ಸ್ಟ್ ಪ್ರೊಸೀಜರ್ಲಿ ಇಲ್ಲಿ ಆಲ್ರೆಡಿ ಮ್ಯಾಚ್ ಆಗಿದೆ. ಸೊ ಇದಕ್ಕೊಂದು ಪ್ರೊಸೀಜರ್ ಇದೆ, ಇದನ್ನ ಲಿಫ್ಟ್ ಮಾಡಿ ಟಾಪ್ ಪೋರ್ಷನ್ನ 2 ಟೈಮ್ಸ್ ರೊಟೇಟ್ ಮಾಡಿ. ಹಾಗೆಯೇ ಇದು ರಿಟರ್ನ್ ತಗೊಬಂದು ಈ ಸೆಂಟರ್ ಕಲರ್ ಇದನ್ನ ಮ್ಯಾಚ್ ಮಾಡಿ, ಹಾಗೆಯೇ ರಿಟರ್ನ್ ತಗೊಂಡೋಗಿ. ಸೊ ಇಲ್ಲಿ 2 ಕಲರ್ ಮ್ಯಾಚ್ ಆಗಿದೆ. ಸೊ ಹಾಗೆಯೇ ಇನ್ನೊಂದ್ಸಲ ರಿಪೀಟ್ ಮಾಡಿ. ಸೊ ಅಲ್ಲಿಗೆ ಈ ಸೆಂಟರ್ ಕಲರ್ ಜೊತೆ ಸೊ ಟಾಪಲ್ಲಿರೋ ಬ್ಲೂ ಕಲರ್ ಮ್ಯಾಚ್ ಆಗಿದೆ. ಸೊ ಇದು ಲಾಸ್ಟ್ ಸ್ಟೆಪ್ಪಲ್ಲಿ ನೀವು ಎಡ್ಜಸ್ನ ಫಿಲ್ ಮಾಡಬೇಕು. ಸೊ ಕಂಡೀಷನ್ ಏನು ಅಂತಂದರೆ, ಸೊ ಈ ಬ್ಲೂ ಕಲರ್ ಜೊತೆ ಈ ಸೆಂಟರ್ ಕಲರ್ಸು ಮ್ಯಾಚ್ ಆಗಿರಬೇಕು. ಅಂದರೆ ಇಲ್ಲಿ ಬ್ಲೂ ಜೊತೆ ಯೆಲ್ಲೋ ಮತ್ತು ಆರೆಂಜ್ ಬರಬೇಕು. ಹಾಗೆಯೇ ಇಲ್ಲಿ ಬ್ಲೂ ಜೊತೆ ಆರೆಂಜ್ ಮತ್ತು ಯೆಲ್ಲೋ ವೈಟ್ ಬರಬೇಕು. ಯಾವುದಾದ್ರು ಕಲರ್ ಮ್ಯಾಚ್ ಆಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಸೊ ಯಾವುದೇ ಕಲರ್ ಮ್ಯಾಚ್ ಆಗಿಲ್ಲ. ಸೊ ಇದಕ್ಕೊಂದು ಸ್ಟೆಪ್ ಇದೆ. ಸೊ ಈ ಲೆಫ್ಟ್ ಸೈಡ್ ಪೋರ್ಷನ್ನ ಲಿಫ್ಟ್ ಮಾಡಿ,
ಸೊ ಅಲ್ಲಿಗೆ ಒಂದು ಕಲರ್ ಮ್ಯಾಚ್ ಆಗಿದೆ. ಸೊ ಬ್ಲೂ ಜೊತೆ ಆರೆಂಜ್ ಮತ್ತು ವೈಟ್ ಬಂದಿದೆ. ಸೊ ಆಗಿರೋ ಕಂಪ್ಲೀಟ್ ಆಗಿರೋ ಕಲರ್ಸ್ನ ರೈಟ್ ಸೈಡಲ್ಲಿ ಇಟ್ಕೋಬೇಕು. ಹಾಗೆಯೇ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿ. ರಿಟರ್ನ್ ವಾಪಸ್ ತಗೊಬನ್ನಿ. ಸೊ ಮ್ಯಾಚ್ ಮಾಡಿ. ಸೊ ಅಗೇನ್ ರಿಪೀಟ್ ಮಾಡಿ. ಸೊ ಅಲ್ಲಿಗೆ ಎಲ್ಲ ಕಲರು ಕಂಪ್ಲೀಟ್ ಆಗಿದೆ. ಸೊ ಇನ್ನೊಂದು ಡಿಫ್ರೆಂಟ್ ಕೇಸ್ ತೋರಿಸ್ತೀನಿ. ಸೊ ಇದರಲ್ಲಿ ರೈಟ್ ಸೈಡ್ ಕಲರ್ ಮ್ಯಾಚ್ ಆಗಿದೆ. ಸೊ ಸೇಮ್ ಪ್ರೊಸೀಜರ್ನ ಫಾಲೋ ಮಾಡಿ. ಸೊ ಸೇಮ್ ಪ್ರೊಸೀಜರ್ ಇನ್ನೊಂದ್ಸಲ ರಿಪೀಟ್ ಮಾಡಿ. ಸೊ ಕಲರ್ ಮ್ಯಾಚ್ ಆಗೋ ತನಕ ಸೇಮ್ ಪ್ರೊಸೀಜರ್ನ ನೀವು ರಿಪೀಟ್ ಮಾಡಬೇಕಾಗುತ್ತೆ. ಸೊ ಅಲ್ಲಿಗೆ ಇವಾಗ ಇಲ್ಲಿ ಬ್ಲೂ ಜೊತೆ ಯೆಲ್ಲೋ ಮತ್ತು ರೆಡ್ ಇದೆ. ಸೊ ಬಟ್ ಪೊಸಿಷನ್ನಲ್ಲಿಲ್ಲ. ಸೊ ಹಾಗೆಯೇ ಇಲ್ಲಿ ಎಲ್ಲ ಕಲರನ್ನು ಮ್ಯಾಚ್ ಆಗಿದೆ. ಸೊ ಇವಾಗ ಈ ಕಲರ್ ಮಾತ್ರ ಕಂಪ್ಲೀಟ್ ಆಗಿರೋದು. ಸೊ ಕಂಪ್ಲೀಟ್ ಆಗಿರೋದನ್ನ ಲೆಫ್ಟ್ ಸೈಡ್ ಇಟ್ಕೊಂಡು ಇದು ಲಾಸ್ಟ್ ಪ್ರೊಸೀಜರ್ ಇದು. ಸೊ ಈ ರೈಟ್ ಸೈಡ್ ಇದನ್ನು ಲಿಫ್ಟ್ ಮಾಡಿ. ಸೊ ಟಾಪ್ ಪೋರ್ಷನ್ 2 ಸಲ ರೊಟೇಟ್ ಮಾಡಿ. ಏನಿದೆ ರಿಟರ್ನ್ ತೊಗೊಂಡೋಗಿ. ಸೇಮ್ ರೈಟ್ ಸೈಡಲ್ಲಿ ಏನು ಪ್ರೊಸೀಜರ್ ಯೂಸ್ ಮಾಡಿದ್ರಲ್ಲ ಅದನ್ನ ಲೆಫ್ಟ್ ಸೈಡಲ್ಲೂ ಸೇಮ್ ರಿಪೀಟ್ ಮಾಡಬೇಕು. ಸೊ ಅಲ್ಲಿಗೆ 2 ಕಲರ್ ಕಂಪ್ಲೀಟ್ ಆಗಿದೆ. ಸೊ ಇದನ್ನು ಅಗೇನ್ ಮತ್ತೆ ರಿಪೀಟ್ ಮಾಡಬೇಕು. ಸೊ ಅಲ್ಲಿಗೆ ಈ ಕಡೆ 2 ಕಲರ್ ಕಂಪ್ಲೀಟ್ ಆಗಿದೆ. ಸೊ 2 ಕಲರ್ ಅಷ್ಟೇ ಪೆಂಡಿಂಗ್ ಇರೋದು. ಸೊ ಆಗಿರೋದನ್ನ ಲೆಫ್ಟ್ ಸೈಡಲ್ಲಿ ಇಟ್ಕೊಂಡು ಅಗೇನ್ ಮತ್ತೆ ಲಾಸ್ಟ್ ಪ್ರೊಸೀಜರ್ನ ರಿಪೀಟ್ ಮಾಡಿ. ಸೊ ಸೇಮ್ ಲೆಫ್ಟ್ ಸೈಡಲ್ಲಿ. ಸೊ ಅಲ್ಲಿಗೆ ಎಲ್ಲ ಕಲರು ಕಂಪ್ಲೀಟ್ ಆಗಿದೆ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ನಿಮ್ಮ ನೆಕ್ಸ್ಟ್ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು.